ನಾವೀಗ ನಮ್ಮ ಮೇನ್ ಏರಿಯಾ ಬಂದು ಸೀಡ್ ಪ್ರೊಡಕ್ಷನ್ನು ಅಥವಾ ನಮ್ಮ ಗ್ರೋಯಿಂಗ್ ಏರಿಯಾಗೆ ಬಂದಿದ್ದೀವಿ. ಅದರಲ್ಲಿ ಫಸ್ಟ್ ಸ್ಟೇಜ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸೀಡ್ ಸೋಯಿಂಗ್ ಏರಿಯಾ. ಸೀಡ್ ಸೋಯಿಂಗ್ ಏರಿಯಾ ಅಂಥದ್ದು ಸೀಡಿಂದ ಸಣ್ಣ ಸಸಿ ಮಾಡೋವಂಥ ಪ್ರೊಸೀಜರು. ಆ ಪ್ರೊಸೀಜರಲ್ಲಿ ಮೂರು ವಿಧದಂತಹ ಸ್ಟೆಪ್ಸ್ ಇರುತ್ತೆ. ಒಂದನೇದು ಬೀಜದಿಂದ ಅದನ್ನು ನಾವು ಸಣ್ಣ ಸಸಿ ಮಾಡೋಕ್ಕೆ ಜರ್ಮಿನೇಷನ್ ಚೇಂಬರ್ ಯೂಸ್ ಮಾಡ್ತೀವಿ. ಜರ್ಮಿನೇಷನ್ ಚೇಂಬರಿಂದ ಅದಕ್ಕೆ ಸರಿಯಾದ ವಾತಾವರಣ ಕೊಟ್ಟು 25 ದಿನ ಬೆಳೆಸ್ತೀವಿ. ಆ ಬೆಳೆಸೋದಾದಮೇಲೆ ಮೂರನೇ ಸ್ಟೇಜ್ ಬಂದು ನರ್ಸರಿ. ಇಲ್ಲಿ 3 ದಿನದಿಂದ 20-28 ದಿನದವರೆಗೂ ನಾವು ಸೀಡ್ನ ಮಗು ಥರ ಬೆಳೆಸಿ ಆಮೇಲೆ ಅದನ್ನು ನಾವು ಆರ್ಡ್ನಿಂಗ್ ಮಾಡಿ ಫೀಲ್ಡಿಗೆ ಕಳಿಸ್ಕೊಡ್ತೀವಿ. ಈಗ ಅದಕ್ಕೂ ಮೊದಲು ಎಂಟ್ರಿ ಆಗಬೇಕಿದ್ರೆ ಯಾವುದೇ ಆದಂಥ ನಾವು ಸೀಡ್ ಸೋಯಿಂಗ್ ಏರಿಯಾಗೆ ಹೋಗ್ಬೇಕಂದ್ರೆ ನಮ್ಮ ಟೋಟಲ್ ಈ ಬಾಡಿ ಆಗ್ಬೋದು ಇಲ್ಲ ನಮ್ಮ ಫುಡ್ಸ್ ಆಗ್ಬೋದು ಅದನ್ನು ನಾವು ಸ್ಯಾನಿಟೈಸ್ ಮಾಡಬೇಕು. ಸ್ಯಾನಿಟೈಸ್ ಮಾಡಲಿಕ್ಕೆ ನಾವು ಡಿಸ್ಇನ್ಫೆಕ್ಟೇಷನ್ ಏರಿಯಾದಿಂದ ನಾವು ಅದನ್ನು ಡಿಪ್ ಮಾಡಿ ನಮ್ಮ ಲೆಗ್ಸ್ನ ಕಾಲ್ನ ಶೂನ ಒಳಗಡೆ ಹೋಗ್ಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಕಾಲಲ್ಲಿ ಬರುವಂತಹ ಕ್ರಿಮಿಗಳಾಗ್ಬೋದು, ಪೆಥೋಜನ್ಸ್ ಆಗ್ಬೋದು, ಕೀಟಗಳಾಗ್ಬೋದು ಅವೆಲ್ಲನೂ ಅವಾಯ್ಡ್ ಮಾಡ್ಬೋದು. Empowering women farmers, 60% of our workforce comprise of dedicated women, shaping the landscape of agriculture.